ಸತ್ಯ ಧರ್ಮದ ಶಿವಲಾಲನೆ ತಾಂಡ ಗ್ರಾಮದಲ್ಲಿ ನೆಲೆದವನೇ ಸತ್ಯ ಧರ್ಮದ ಶಿವಲಾಲನೆ ತಾಂಡ ಗ್ರಾಮದಲ್ಲಿ ನೆಲೆದವನೇ ಸಾಧಿಸೆಯೂ ನಿಮಗಾಗಿ ಕೃಪಯ ಮಾಡಲು ಪಾಸಾಗಿ ಸಾಧಿಸೆಯೂ ನಿಮಗಾಗಿ ಕೃಪಯ ಮಾಡಲು ಪಾಸಾಗಿ ಬಾರೆಯವರ ನೀಡೆಯ ಬಾರೆಯವರ ನೀಡೆಯ ನಿನ್ನ ಭಕ್ತರನ್ನು ಕರುಣಿಸೆಯ ನಿನ್ನ ಭಕ್ತರನ್ನು ಕರುಣಿಸೆಯ ಶರಣು ಶಿವಲಾಲನೆ ಶರಣು ಶಿವಲಾಲನೆ ಶರಣು ಶಿವಲಾಲನೆ ಓಂ ನಮೋ ನಾಟರಾಜ ಲಲಿತ ಕಲೆಗಳ ತೇಜ ವರವ ನೀಡು ಶಿವರಾಜ ಓಂ ನಮೋ ನಾಟರಾಜ सरस्वतीय नमो विशालक्ष्मी महालक्ष्मी नमो पद्महस्त सरस्वतीय नमो विशालक्ष्मी महालक्ष्मी नमो नाडगीತೆಗೆ ಮುಕ್ತಿದಾತೆಗೆ ರಂಗಭೂಮಿಗೆ ನಮೋ ನಮೋ ನಾಡಗೀತೆಗೆ ಮುಕ್ತಿದಾತೆಗೆ ರಂಗಭೂಮಿಗೆ ನಮೋ ನಮೋ ಓಂ ನಮೋ ನಾಟರಾಜ ಲಲಿತ ಕಲೆಗಳ ತೇಜ ವರವ ನೀಡು ಶಿವರಾಜ ಓಂ ನಮೋ ನಾಟರಾಜ ಓಂ ನಮೋ ನಾಟರಾಜ ಓಂ ನಮೋ ನಾಟರಾಜ
ದುರ್ಗಾ ಮಾತೆ, ದುಷ್ಟರ ಸಂಹಾರ ಮಾಡಿ ಸೃಷ್ಟರನ್ನು ರಕ್ಷಣೆ ಮಾಡೋ ಮಹಾ ತಾಯಿಯಮ್ಮ ನೀನು. ಅಂದಿನ ರಾಕ್ಷಸನ ಸಂಹಾರ ಮಾಡಿದಂತೆ ಈ ಕಲಿಯುಗದ ರಾಕ್ಷಸರ ಸಂಹಾರಕ್ಕಾಗಿ ಒಬ್ಬ ಮುತ್ತಿನಂಥ ಮಗನನ್ನು ನನ್ನ ಮಡಿಲಲ್ಲಿ ಕರುಣಿಸಿಕೊಡು ಅಂತ ನಾನಿಲ್ಲಿ ಶರಗುಟ್ಟಿ ಬೇಡಿಕೊಳ್ಳುವೆ ಶರಗುಟ್ಟಿ ಬೇಡಿಕೊಳ್ಳುವೆ. ಪತಿವತಿಯಾದ ನೀನು ಈ ಪರಾಶಕ್ತಿ ಪರಮೇಶ್ವರಿ ಪೂಜೆ ಮುಗಿಸಿದೆಯಾ? ಮುಗೀತು, ಬನ್ನಿ ಸ್ವಾಮಿ. ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವರಂತೆ. ಎದ್ದೇಳು ಜಯ, ಎದ್ದೇಳು. ಸದಾ ಜಯದ ಹಾದಿಯನ್ನೇ ಬಯಸುತ್ತಿರುವ ನಿನ್ನ ಕನಸು ನನಸಾಗಲಿ. ಕುಸುಮದಂತಿರುವ ನಿನ್ನ ತಮ್ಮಂದಿರ ಬಾಳು ಹಸನಾಗಲಿ. ನಿನ್ನ ಭಕ್ತಿಯಿಂದ ಹಸನಾಗಿ ಈ ಮನೆಯ ಕೀರ್ತಿ ಬೆಳಗಲಿ. ಸ್ವಾಮಿ, ಎಂಥ ಶಕ್ತಿಯುಕ್ತ ಆಶೀರ್ವಾದ ಮಾಡಿದ್ರಿ ನೀವು. ನಿಮ್ಮಿಂದ ಇಂಥ ಆಶೀರ್ವಾದ ಪಡೆದುಕೊಂಡು ನಿಮ್ಮ ಕೈ ಹಿಡಿದ ನಾನೇ ಭಾಗ್ಯಶಾಲಿ. ಹೇಳಿ ಸ್ವಾಮಿ, ನಿಮ್ಮದೇನೇ ಕಟ್ಟಾಜ್ಞೆ ಇದ್ದರೂ ಕೂಡ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಾನು ನಡೆಸಿಕೊಡುವೆ. ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳು ಹಸನಾಗಲಿ ಎಂದು ಮರೆತು ತಮ್ಮಂದಿರ ಬಾಳು ಹಸನಾಗಲಿ ಎಂದು ಉಚ್ಚರಿಸಿ ಮರ್ತದೆಲ್ಲವನ್ನು ನೆನಪಿಸಿಕೊಂಡು ಬಿಟ್ಟೆ. ಸ್ವಾಮಿ, ಅಂದ್ರಿ ಏನ್ರಿ ನಿಮ್ಮ ಮಾತಿನ ಅರ್ಥ? ಭವ್ಯ ಭಾರತದ ಶ್ರೀಗಂಧದ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳನ್ನು ತನ್ನ ಒಡಲಿನಿಂದ ಬಿರಿದು ವಂಕಳ ಹುರಿ ಕಿತ್ತಿದಾಗ ಚಟ್ಟನೆ ತೀರಿದ ತಪ್ಪಳದಲ್ಲಿ ಆಗ ಹಾರಿ ಹೋದದು ತಾಯಿಯ ಪ್ರಾಣ. ಅಲ್ಲಿಂದ ಬೆಳೆಸಿದ ನನ್ನಪ್ಪ ರೈಲಿನಲ್ಲಿ ಪ್ರಯಾಣ. ಆ ನಂತರ ಹೇಳಿ ಸ್ವಾಮಿ, ಆ ನಂತರ ಏನಾಯ್ತು ಅಂತ ಹೇಳಿ. ರೈಲಿನಲ್ಲಿ ಕಳೆದು ತುಂಡರಿಸಿ ಬಿದ್ದಿತ್ತು ಅಲ್ಲಿ ನನ್ನಪ್ಪ. ಹಾಗಾದ್ರೆ ಮುಂದೆ ಆ ಅವಳಿ ಮಕ್ಕಳ ಗತಿ ಏನಾಯ್ತು? ನನ್ನ ಗೆಳೆಯನೊಬ್ಬ ನಾನು ಶಾಲೆಯಿಂದ ಬರುವಾಗ ಅದರಲ್ಲಿ ಒಂದು ಮಗುವನ್ನು ತಂದು ನನಗೊಪ್ಪಿಸಿದ. ಈಗ ಅವನೇ ಈ ಶಾಂತಿಪುರದ ಕ್ರಾಂತಿವೀರ. ಅವನೇ ಕ್ರಾಂತಿವೀರ. ಹಾಗಾದ್ರೆ ಇನ್ನೊಬ್ಬ ನನ್ನ ಮೈದುನ ವೀರ ಈಗ ಎಲ್ಲಿದ್ದಾನೆ? ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿದಾನೋ ಅದು ನನಗೊಂದು ತಿಳಿದಿಲ್ಲ ಜಯ. 20 ವರ್ಷಗಳ ಕಾಲ ಇದೇ ಚಿಂತೆಯಲ್ಲಿ ಬಳಲುತ್ತಿದ್ದೇನೆ. ಅವನು ಜೀವಂತವಾಗಿದ್ದರು ನನ್ನ ಸಾವಿನ ಕೆಳಗಾಲಕ್ಕಾದರೂ ನನ್ನ ಕೈ ಸೇರಲೆಂದು ಈ ದೇವಿಗೆ ಬೇಡಿಕೊಳ್ಳುತ್ತಿದ್ದೇನೆ ಜಯ. ಈ ದೇವಿಗೆ ಬೇಡಿಕೊಳ್ಳುತ್ತಿದ್ದೇನೆ. ನಿಮ್ಮ ಧರ್ಮ ನಿಷ್ಠೆ ನಿಲುವಿಗೆ ಮೆಚ್ಚಿ ಆ ತಾಯಿ ಖಂಡಿತವಾಗ್ಲೂ ಒಂದು ಗುಡಿ ತೀರುತ್ತಾಳೆ. ಇಲ್ಲಿ ಬನ್ನಿ, ಬಾಜಾರದಿಂದ ಬೇಸರವಾಗಿ ಬಂದಂತೆ ಕಾಣುತ್ತದೆ. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವರಂತೆ. ನಿನ್ನ ಮಾತು ನಿಜ ಜಯ, ನಿಜ. ಮಹದಾಯಿ ಕಳಸ ಬಂಡೂರಿ ನದಿ ಜೋಡಣೆಗೆ ನಮ್ಮೆಲ್ಲ ರೈತರು ಕೂಡಿಕೊಂಡು ರಾಜ್ಯದತ್ತ ಬಂದ್ ಕರೆ ಮಾಡಿ ಹೋರಾಟ ಕೇಳಿದ್ದಾರೆ. ಹೀಗಾಗಿ ರೇಟ್ ಇಲ್ಲದ ಮಾರ್ಕೆಟು, ಜನಸಂಧಾನವಿಲ್ಲದ ಬಿಕೋ ಎನ್ನುತ್ತದೆ. ರೈತ ತಂದಿಳಿಸಿದ ಈರುಳ್ಳಿ ತೊಗರಿ ಬೆಲೆ ನೆಲ ಕಚ್ಚಿ ಹೋಗಿದೆ ಜಯ, ನೆಲ ಕಚ್ಚಿ ಹೋಗಿದೆ. ಮಾರಾಟವಾಗದೆ ಈರುಳ್ಳಿ ಕೊಳೆತಿ ಹೋಗಿರುವೆ, ತೊಗರಿಗೆ ಹುಳ ಅಂಟಿಕೊಂಡಿರುವೆ. ಹೀಗಿದ್ದಾಗ ಏನು ಮಾಡುವುದು?
ಏನ್ ಮಾಡುವುದು? ರೈತನ ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ? ಆಗುವುದು ಯಾವಾಗ? ಮೊದಲೇ 2 ವರ್ಷ ಬರಗಾಲ ಬಿದ್ದಿದೆ. ಅಂಥದ್ರಲ್ಲಿ ಈ ರೈತ ಬೆಳೆದಿರುವ ಅಲ್ಪ ಸ್ವಲ್ಪ ಬೆಳೆ ಕೂಡ ಹಾಳಾಗಿ ಹೋದ್ರಿ. ಈ ರೈತರ ಕಷ್ಟ ಕೇಳಿ ತೀರದಂತ ಆಗುವುದು ಸ್ವಾಮಿ. ಅದಕ್ಕಾಗಿ ಜಯಶ್ರೀ ಈಗ ನಡೆದಿದೆ ಮಹತಾಯಿಯ ಮಹಾಯುದ್ಧ. ಈ ಯುದ್ಧಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಪ್ಪಂದ ನೀಡಿದರೆ ಮಾಡದೆ ಹೋದ್ರೆ ಆ ನೀರಿಗಾಗಿ ರಕ್ತಪಾತವೇ ಹರಿದು ಹೋಗುತ್ತದೆ. ರೈತರೆಲ್ಲರೂ ಒಕ್ಕಟ್ಟಿನಿಂದ ಬಿಕ್ಕಟ್ಟನ್ನು ಎದುರಿಸಲು ಸಿದ್ಧರಾಗಿ ನಿಂತಿದ್ದಾರೆ. ಸಿದ್ಧರಾಗಿ ನಿಂತಿದ್ದಾರೆ. ಹಾಗಾದ್ರೆ ನರಗುಂದದ 2ನೇ ಬಂಡಾಯದ ಚಳವಳಿಯನ್ನು ಮಹಾದಾಯಿ ನೀರು ಬರುವವರೆಗೂ ನಿಲ್ಲಿಸೋದಿಲ್ವಾ? ಹಾಗಿದ್ರೆ ಈ ಮಹದಾಯಿ ನದಿ ನೀರು ಬರುವುದು ನಿಲ್ಲುವುದೇ ಇಲ್ಲ. ಈ ರೈತರ ಹೋರಾಟ ನಿಂತ ನೀರಲ್ಲ ಜಯ, ಹರಿಯುವ ನದಿ ಇದ್ದಂತೆ. ಒಂದು ವೇಳೆ ಆಲದ ಮರವನ್ನು ಅಳಿಗಾಡಿರಬಹುದು, ಆದರೆ ಈ ರೈತ ನಿಲ್ಲುವುದನ್ನು ಅಳಿಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಜಯ, ಯಾರಿಂದಲೂ ಸಾಧ್ಯವಿಲ್ಲ. ಸರಿ, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಸರಿ, ತುಂಬಾ ಹೊತ್ತಾಗಿದೆ, ಬನ್ನಿ ಬಿಸಿ ಬಿಸಿ ಪ್ರಸಾದ ಸ್ವೀಕಾರ ಮಾಡೋರಂತೆ. ನಿಲ್ಲೇ ನನ್ನ ಮುದ್ದಿನ ಅರಗಿಳಿ. ಯಾಕ್ರಿ? ಅಡಕಿ ಕಡೆದರೆ ಹೋಯ್ತು, ಮಡಕಿ ಹೊಡೆದರೆ ಹೋಯ್ತು. ಅಡಕಿ ಕಡೆದರೆ ಹೋಯ್ತು, ಮಡಕಿ ಹೊಡೆದರೆ ಹೋಯ್ತು. ಈ ಪ್ರೀತಿ ಎಂಬ ಬೆಟ್ಟ ಬಯಲಲ್ಲಿ ಈ ಮನ ಹಂದನಿಸ್ಕೊಡು ಬಾ. ಬಂದ ಕೂಡಲೇ ಕಾಟ ಜಾಸ್ತಿ ಆಗ್ಲಿಲ್ಲ ನಿಮ್ದು? ಯಾಕ ತಾಯನೇ ನೀರಾಕನೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಭೂಮಿತಾಯನೇ ನೀಷ್ಟಾಗನೆ, ಭೂಮಿತಾಯನೇ ನೀಷ್ಟಾಗನೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಹೇ ಜ್ಯೋತಿ, ಹೇ ನಾಟಿ, ಕನ್ನ ಕಂದೆ ಕೊಂಚ ಗಂಗಾಗಿ ನಾ ದೂರವಿದ್ದೆ, ಹುಟ್ಟಿ ನೀನು ಒಂದೇ ಕೊಂದೆ ಪ್ರೀತಿ ನನ್ನಾಗಿ ಸಲ್ಲಾಪದಲ್ಲಿ. ಭೂಮಿತಾಯನೇ ನೀಷ್ಟಾಗನೆ,
ಭೂಮಿ ತಾಯನೇ ಸಾಧನೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿರಿ ಯಾಕೋ ಏನೋ ನಾನು ನಿನ್ನ ಮೆಚ್ಚಿರಿ ನೋಟ ಆಸೆ ತಂದೆ ನಿನ್ನ ಸಹವಾಸ ಸೇರಿದಂತೆ ನನ್ನ ನೀನು ನಿನ್ನ ನಾನು ನಂಬಿ ಬೆಳೆಯೋಣ ಹೂಗುಂಬಿಯಂತೆ ಭೂಮಿ ತಾಯನೇ ಸಾಧನೆ ಭೂಮಿ ತಾಯನೇ ಸಾಧನೆ ಯಾಕೋ ಏನೋ ನಾನು ಮೆಚ್ಚಿರಿ ಸರಿ ಬರ್ತೀರಾ ಪ್ರಸಾದಕ್ಕೆ? ಜಯ, ತಮ್ಮ ಬಂದ ನಂತರ ಎಲ್ಲರೂ ಒಟ್ಟಿಗೆ ಮಾಡೋಣ. ಮುಖ್ಯವಾಗಿ ಅರ್ಪಿಸಿದ ಚಕ್ಕಡಿ ರೇಸಿಗಂತ ನನ್ನ ಮೈದುನ ಹೋಗಿದ್ದಾನೆ. ಇಷ್ಟರಲ್ಲಿ ಬಂದರೂ ಬರ್ಬೋದು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ರಾಜರಾಜ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹಾ ಅಣ್ಣ, ಅತಿಗೆ ಬಾ ತಮ್ಮ. ಈಗ ಬಂದೇನಪ್ಪ ಜಾತ್ರೆ ಮುಗಿಸ್ಕೊಂಡು? ಹೌದಣ್ಣ, ಈಗಲೇ ಬಂದೆ ಅಣ್ಣ, ಈಗಲೇ ಬಂದೆ. ಏನಿದಲ್ಲ ಓ ತಮ್ಮ, ನಿನ್ನ ಕೈಯಲ್ಲಿ ಬೆಳ್ಳಿ ಕಪ್ಪು ಬಂಗಾರದ ಕಡೆ. ಅಣ್ಣ, ಇದೆಲ್ಲ ಆ ಚಕ್ಕಡಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಂತ ಬಹುಮಾನ ಅಣ್ಣ. ಅಂದ್ರೆ ಏನಪ್ಪ ಮೈದುನ, ಎಲ್ಲರ ಚಕ್ಕಡಿಯನ್ನು ಸೋಲಿಸಿ ನಿನ್ನ ಚಕ್ಕಡಿಯನ್ನು ಮುಂದೆ ಬಂದಿತ್ತೇನು? ಹೌದು ಅತ್ತಿಗೆ, ಹೌದು. ಸುಖದ ಸುಪ್ಪತ್ತಿಗೆಯಲ್ಲಿ ಈ 75 ಹಳ್ಳಿಗಳೆಲ್ಲ ನನ್ನ ದಿನದಲ್ಲಿವೆಂದು ಕೊಬ್ಬಿನಿಂದ ಮೆರೆತಿರುವ ಆ ದೇವೇಗೌಡ ಎತ್ತುಗಳಿಗೆ ಮತ್ತು ನನ್ನ ಎತ್ತುಗಳಿಗೆ ನೇರ ಓಟ ನಡೆದಾಗ ನನ್ನ ಚಕ್ಕಡಿಯೊಂದು ಕೀಲನ್ನು ತೆಗೆದು ನನ್ನ ಚಕ್ಕಡಿ ಬೀಳುವಂತೆ ಮಾಡಿದರು. ಆದರೆ ಈ ಕೆಚ್ಚೆದ ಕ್ರಾಂತಿ ವೀರ ಅತ್ತಿಗೆ, ಈ ನಿನ್ನ ಮೈದನು ಚಟ್ಟನ ತಲೆಗೆ ಜಿಗಿದು ಬಿದ್ದು ಆ ಕಿಲ್ಲನ್ನು ಗಾಲಿಗೆ ಜೋಡಿಸಿಕೊಂಡು ರಾಯಣ್ಣ ಎಂಬ ಎತ್ತಿನ ಡುಬ್ಬ ಚಪ್ಪರಿಸಿದಾಗ ಆಗ ನನ್ನ 2 ಎತ್ತುಗಳು 10 ಸೆಕೆಂಡಿನಲ್ಲಿ ಆ ಮುತ್ತಿನ ಮಾರ್ಗ ಮುಟ್ಟಿ ಈ ಪ್ರಥಮ ಸ್ಥಾನ ಪಡೆದೇ ಬಿಟ್ಟೆ, ಹೊತ್ತಿಗೆ ಗೆದ್ದೆ ಬಿಟ್ಟೆವಿ. ಸಂತೋಷ ಸಹೋದರ, ಸಂತೋಷ. ನೀನು ನನಗೆ ತಮ್ಮನಾಗಿ ಜನಿಸಿ ಬಂದದ್ದು ನನಗೆ ತುಂಬಾ ಸಂತೋಷವಾಯಿತು. ಬಾರಪ್ಪ ಬಾ. ಸಹೋದರ, ಅಣ್ಣ, ಏನಿದು ನಿನ್ನ ಕೊರಳಲ್ಲಿ ಮಿಂಚುವ ತಾಯಿತ? ಎಷ್ಟು ದೊಡ್ಡದಾಗಿದೆ ಅಣ್ಣ. ಇದೊಂದು ವಿಚಿತ್ರ ಸಂಗತಿ ಅಣ್ಣ. ಆ ದುರಂಕೌರಿ ಸಾವುಕಾರ ತನ್ನ ಎತ್ತುಗಳ ಸೋತು ಮತ್ತಿನಲ್ಲಿ ಅದೇ ಶೇಡನ್ನು ಗುರಿ ಮಾಡಿಕೊಂಡು ಅಂದೇ ಸಾಯಂಕಾಲ ನಡೆದ ಕುಸ್ತಿ ಸ್ಪರ್ಧೆಯಲ್ಲಿ ತನ್ನ ಬಲಗೈ ಬಂಟನಾದ ವೀರಮಲ್ಲನಿಂದ ನನ್ನ ಹೆಸರುಗೊಂಡು ಕಡೆಯ ಕುಸ್ತಿಗೆ ಬರಬೇಕೆಂದು ಕಣಕ್ಕೇನೆ ರಣಕಳೆ ಉದಿಸಿ ನನಗೆ ಸಡ್ಡು ಹೊಡಿಸಿದಣ್ಣವ. ಹೌದೇ? ಆಗ ನೀನೇನು ಮಾಡಿದ್ಯೋ ಅಣ್ಣ? ಆಗ ಆ ನನ್ನ ವೀರ ಬಜರಂಗಿಯನ್ನು ಸ್ಮರಿಸಿಕೊಂಡು ಅಣ್ಣ ಅತಿಯಾದ ನೀವಿಟ್ಟ ಕೈ ತುತ್ತು ನೆನೆದುಕೊಂಡು ಆ ಸೇಡಿಗೆ ಪ್ರತಿ ಸೇಡಂಬಂತೆ ಶಡ್ಡು ಹೊಡೆದು ತಕ್ಷಣ ಕಣಕ್ಕೆ ನುಗ್ಗಿ ಆ ಮಲ್ಲ ಬಗ್ಗೆ ನನ್ನ ಕೈ ಹಿಡಿಯುವಷ್ಟರಲ್ಲಿ ಆ ವೀರಮಲ್ಲ ಸೋಲನ್ನು ಅಡಗಿಸಿ
ಅವನ ಎದೆ ಮೇಲೆ ಕಾಲಿಟ್ಟು ಈತ ಪಡೆದುಕೊಂಡೆ ನಾಯಿ ನಿನ್ನ ಸಹೋದರ. ಬಪ್ಪರೆ ಕ್ರಾಂತಿವೀರ ಬಪ್ಪರೆ, ಈ ಶಾಂತಿ ಎಂಬ ಸೂರ್ಯನಗರದಲ್ಲಿ ರೈತನ ಕರೆ ಜಗವೆಲ್ಲ ಸಕ್ಕರೆ ಎಂಬುದನ್ನು ಮರೆತು ನಾವೇ ಪುಂಡರೆಂದು ಚೆಂಡು ಮೆರೆಯುತ್ತಿದ್ದ ಆ ಪುಂಡರಿಗೆ ತಕ್ಕ ಪಾಠ ಕಲಿಸಿಬಿಟ್ಟೆ. ಆದರೆ ನ್ಯಾಯವೇ ನನ್ನ ಉಸಿರೆಂದು ಬದುಕಿ ಬಾಳಿ ಈ ಶಾಂತಿಪುರಕ್ಕೆ ಭಂಗ ತರದೆ ನನಗೂ ತಲೆ ಎತ್ತಿ ಬದುಕುತ್ತೇನೆ ಎಂದು ನನಗೆ ಮಾತು ಕೊಡಪ್ಪ, ನನಗೊಂದು ಮಾತು ಕೊಡು. ಅಣ್ಣ ಒಂದೇ ಕಣ್ಣ, ಈ ನಿನ್ನ ತಮ್ಮ ನಿನಗಾಗಿ 1000 ಮಾತನಾದರೂ ಹೇಳೋಣ, ನಾನು ನಡೆಸಿಕೊಡ್ತೀನಿ. ನಿತ್ಯ ಬೆಳಗುವ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಪಂಚಮಹಾಭೂತಗಳ ಸಾಕ್ಷಿಯಾಗಿ, ಆ ಶ್ರೀರಾಮಚಂದ್ರನಿಗೆ ಮಾತು ಒಂದೇ ಎಂಬಂತೆ ಈ ನಿನ್ನ ತಮ್ಮನ ಮಾತು ಒಂದೇ ಅಣ್ಣ, ಒಂದೇ. ಕನ್ನಡದ ನೆಲ ಜಲದ ವಿಷ ಬಗ್ಗೆ ಯಾವನಾದರೂ ವಿಷ ಬೆರೆಸಿ ಅದನ್ನು ಪರಕ್ಕಿರ ಸತ್ತಾಗಿಸಲು ಮುಂದಾದರೆ ನಾನು ಪರಶುರಾಮನಾಗಿ ಕೊಳ್ಳೇಡು ಅವರ ಕಾಲನ್ನು ಕತ್ತರಿಸಿ ಬಿಡ್ತೇನೆ. ಬಡವರ ಆಸ್ತಿ ನುಂಗಿ ಸುಮಂಗಲ ರಂಗ ಸುಖ ಬಯಸಿದ ಈ ಶಾಂತಿಪುರಕ್ಕೆ ಅಶಾಂತಿ ಮಾಡಿದವರನ್ನು ಅವರ ರುಂಡ ಹಾರಿಸಿ ಅವರ ರಕ್ತ ಕುಡಿತೀನಿ. ಸತ್ಯ ನ್ಯಾಯಕ್ಕೆ ತಲೆಬಾಗಿ ನಿನ್ನ ಹೆಸರು ತರದಿದ್ದರೆ ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ. ಇದು ನಿನ್ನ ಪಾದದಾಣೆಗೂ ಸತ್ಯ, ನಾ ಸತ್ಯ. ಎದ್ದೇಳು ಸಹೋದರ, ಎದ್ದೇಳು. ನೀನು ನನಗೆ ತಮ್ಮನಾಗಿ ಜನಿಸಿ ಬಂದದ್ದು ನನಗೆ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ನೀನು ಗೆದ್ದ ಬಂದ ಸಂದರ್ಭದಲ್ಲಿ ಎದೆಯುಬ್ಬಿಸಿ ಆಡು ಬಾ ನನ್ನೊಂದಿಗೆ. ಮನೆಯಲ್ಲಿ ದಿನವೋ ದಿನವೋ ಚೆಯ್ಯಲವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೋ ದಿನವೋ ಚೆಯ್ಯಲವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದೋ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಸುಲಭೆಯನೇ ಏರಿದರು ನಗುವಿನ ಬಲವು ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನಾವೇ. ಈ ಕಣ್ಣುಗಳೇ ಕೊಡೆಯಾಗಲಿ ಕಣ್ಣಿನ ಹಣೆಯಲ್ಲೇ ಹೃದಯಕ್ಕೆ ಹೋಗಲೇ. ಅಮ್ಮ ಮನೆಯಲ್ಲಿ ದಿನವೋ ದಿನವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಗಿದೆ ಇಲ್ಲಿ ಮಬ್ಬು ಹರಳಿದರೆ ಹೂವಿಗೆ ಸಾವಿರ ವರ್ಷವೇ. ನಮ್ಮ ಬಂದ
ಬರೆ ನಾಚುವ ಹಾಗಿದೆ ಇಲ್ಲಿ ಮಗು ಅರಳಿದರೆ ಹೂವಿಗೆ ಸಾವಿರ ಪರೀಕ್ಷವೇ ಕಣ್ಣೆರಡು ಇರಬಹುದು ನೋಟಗಳೊಂದೇ ಇಲ್ಲವೇ ರೂಪಗಳು ಎರಡೆರಡು ಹೃದಯ ಒಂದೇ ಇಲ್ಲವೇ ಈ ಜೀವನ ಸಂಜೀವಿನಿ ಕನ್ನಡಾಶ್ರಯ ಇದು ಶುಭಾಶಯ ಲಾಲ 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 ಈಗಲಾದ್ರೂ ಎಲ್ಲರೂ ಸರಿ ಊಟ ಮಾಡೋಣ. ತುಸು ವೇಳೆಯಲ್ಲಿ ಮಾಡದೆ ಒಣೆ ಹೋಗೋಣ. ಸರಿ ಬಾರಪ್ಪ. ಒಳ್ಳೆ ನಿನ್ನನೆ ಬರಹ ಬರೆಯೋಗಿ ನಿನ್ನ ರೀತಿಗೆ ನಾನೇ ಚೋರರಿಗೊಂದು ಕಾಲ ಸುರರಿಗೊಂದು ಕಾಲ ಸುಳ್ಳಿಗೂ ಒಂದು ಕಾಲ ಸತ್ತಕ್ಕೂ ಒಂದು ಕಾಲ ಆಧಾರದಲ್ಲಿ ನ್ಯಾಯ ಮೇಲೇರಿದೆ ಕಳ್ಳ ಕೂಟಗಳಿಗೆ ಉರುಳಿ ಮಣ್ಣಾಗಿದೆ ಚೋರರಿಗೊಂದು ಕಾಲ ಸುರರಿಗೊಂದು ಕಾಲ ಸುಳ್ಳಿಗೂ ಒಂದು ಕಾಲ ಸತ್ತಕ್ಕೂ ಒಂದು ಕಾಲ. ನಾನು ಹಿಂದೆ ಈ ಊರನ್ನೇ ಆಳಿದ ಕಶ್ಯಪ ಬ್ರಹ್ಮರಾಜನ ಮೊಮ್ಮಗ ಗಜ ಗಜ ರಾಜ. ವಿಧಾತನಿಂದ ವಿಧಿ ಬರಹನ್ನೇ ಬದಲಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ ಆ ಗೌಡನ ಪುಂಡರ ಅಟ್ಟಹಾಸವನ್ನು ಸುಟ್ಟು ಹಾಕಿ ಆ ಗೌಡನ ಅಟ್ಟಹಾಸವನ್ನು ಮಟ್ಟ ಹಾಕಲು ಬಂದಿರುವ ಸಾಹಸಿ ಅತಳ ವಿತಳ ಸುತಳ ರಸಾತಳ ತಳತಳ ಮಹಾತಳ ಪಾತಾಳಗಳಲ್ಲಿ ತುಳಿದಿಟ್ಟ ಪರಾಕ್ರಮಶಾಲೆ ಅಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಅಂತಹ ಚತುರ್ಮುಖ ಬ್ರಹ್ಮನ ಸೃಷ್ಟಿ ಏನನ್ನಾದ್ಯನ್ನು ಪಾಲಿಸುತ್ತಿರುವಾಗ ಯಕೋಷಿತ ಗೌಡನಿಂದ ನನ್ನ ಜೀವಕ್ಕೆ ನೆಮ್ಮದಿಲ್ಲ ಅಂದರೆ ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ. ಆ ಗೌಡನಿಗೆ ಗೌಡನಿಗೆ ಸಾವು ಬರದಂತೆ ತಡೆದ ಆ ಶಕ್ತಿ ಯಾವುದು? ನನ್ನ ಮುಖಭಂಗ ಮಾಡಿ ತಲೆ ಕೆಳಗೆ ಆಗುವಂತೆ ಮಾಡಿದ ಶಕ್ತಿ ಯಾವುದು? ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯ ಇಷ್ಟಕ್ಕೆಲ್ಲ ಕಾರಣ. ಎಲವೋ ಹರಿ, ಕಪಟಿ, ವಂಚಕ.
ಆ ಗೌಡನ ಹೃದಯ ಅಂತರಾಳದಲ್ಲಿ ಹೊಕ್ಕು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಟ ಆಡ್ಸಿತ್ರವು ಯಾವ ಬೈರಿ ನಿನಗೆ ಪೌರುಷವಿದ್ದರೆ ಪರಮ ಪುರುಷೋತ್ತಮ ನೀನಿದಾಗಿದ್ದರೆ ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಹೊಟ್ಟೆಯನ್ನು ಹರಿದು ನಿನ್ನ ಕೊರಳನ್ನು ನನ್ನ ಕೊರಳ ಮಾರಿಗೆ ಹಾಕಿ ಬರ್ತಿದ್ದರೆ ನಾನು ಗಜ ಗಜ ಕಾಶ್ಮೀರದ ಚಲುವೆ ರಂಗ ಸುಖದ ಅಂಗಳದಲ್ಲಿ ನಾಲಿಂಗರಾಜನಾಗಿ ಮೆರೆಯಬೇಕೆಂದರೆ ತನ್ನ ತಂಗಿಯ ಸಂಗ ಸುಖದ ಆಶೆ ತೋರಿಸಿ ನನ್ನಿಲ್ಲಿಗೆ ಕರೆತಂದನಲ್ಲ ದೇವೇಗೌಡ. ದೇವೇಗೌಡ ಅರಮನೆ ವೈಭೋದಿ ರಮಣಿಯರೊಂದಿಗೆ ಕಿರುನಗೆ ಬೀರಿ ಸೂರಾಪಾನವಿಲ್ಲದೆ ಮತ್ತೇರಿ ಮುತ್ತು ಕೊಡುವ ಗತ್ತುಗಾರಿಕೆಯನ್ನು ತಿಳಿಸಿದಂತ ನೀನೆಂತ ಪ್ರಬುದ್ಧ ದೇವೇಗೌಡ. ಗೌಡ ದೈವ ಬಲದ ಮುಂದೆ ನಿನ್ನ ಮಾಯದ ಬಲ ಸಮನಾಗಿದೆ ಎಂದು ತಿಳಿದುಕೊಂಡಿರುವ ಶತಮೂರ್ಖ ಇನ್ನೊಬ್ಬರಿಲ್ಲ ಈ ಜಗತ್ತಿನಲ್ಲಿ. ಆದರೆ ನನ್ನ ಸಹಾಯದಿಂದಲೇ ನಿನ್ನ ನೋಟಿನ ಅಂತಪುರ ಕಟ್ಟಬೇಕೆಂದರೆ ನಿನ್ನ ಆಸೆ ಈಡೇರಲು ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ಗೌಡ ನೀರಿನಲ್ಲಿ ಮೀನಿನ ಹೆಜ್ಜೆಗಳನ್ನು ಗುರುತಿಸಬಹುದು, ಅದೇ ಸಮುದ್ರದಲ್ಲಿ ಮರಳಿನ ಕಡೆಗಳನ್ನು ಎದುರಿಸಬಹುದು. ಆದರೆ ನಿನ್ನಂತಹ ನೀಚ ರಾಜಕಾರಣಿ ಗುಣಗಳನ್ನು ಎಡಿಸಲಿಕ್ಕೆ ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ ಗೌಡ. ಆದರೆ ಕೊನೆಗೊಂದು ದಿನ ಅದನ್ನು ಎಡಿಸುವ ಸೂತ್ರಧಾರ ನಾನೇ. ಆದರೆ ಅದು ಈಗಲ್ಲ ಗೌಡ, ಮೊದಲು ರಂಬೆಯಾದ ನಿನ್ನ ತಂಗಿ ಅಂಗಸುಖ, ಆ ನಂತರ ರಾಧಿಕಾ ಹೆಸರಿಗೆ ತಕ್ಕಂತೆ ನೂರ್ಮಡಿ ಸುಂದರಿ. 18ರ ನಿನ್ನ ಹರೆಯದ ಓರೆಗಣ್ಣಿನ ಕುಡಿನೋಟಕ್ಕೆ ನಿನಗಾರು ಸರಿಸಾಟಿ ಇಲ್ಲ ನಿನ್ನ ರಾಜ್ಯವನೆತನದಲ್ಲಿ. ಈಗ ನಾನು ನಿನ್ನ ಗಂಡನಾದ ಕ್ಷಣದಿಂದ ಬಂಡ ರಾಜಕೀಯದಿಂದ ಪುಂಡನಾಗಿ ಮೆರೆಯುತ್ತಿರುವ ನಿನ್ನಣ್ಣನ ಸರ್ವಾಸ್ತಿ ಕೋಟೆಗಳನ್ನು ನಿನ್ನ ಕೈಯಿಂದಲೇ ಭಾಗ ಮಾಡಿಸಿ ಆ ಸರ್ವಾಸ್ತಿಗೆ ನಾನು ಅಧಿಪತಿ ರಾಜನಾಗಿ ಮೆರೆಯದಿದ್ದರೆ ನಾನು ಗಜ ಪಡೆಯ ಗಜ ರಾಜನೇ ಅಲ್ಲ. This is my challenge, Gauda. This is my challenge.